ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ನಾನಿವತ್ತು ತಂದೂರಿ ಚಿಕನ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಹೋಟ್ಲಲ್ಲಿ ನಾವು ತಿಂತೀವಲ್ಲ, ಅದೇ ತಂದೂರಿ ಚಿಕನ್ ಲೆಗ್ ಪೀಸ್ ಬರುತ್ತಲ್ಲ, ಅದೇ ಇದು. ಸೊ ಓವನಲ್ಲಿ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಹೇಗೆ ಇದು ಮಾಡೋದು ಅಂತ. ಇವಾಗ ನಾನು ಇಲ್ಲಿ ಚಿಕನ್ದು ಲೆಗ್ ಪೀಸ್, ಇದು ತೊಡೆ ಪೀಸ್ ಅಂತ ಹೇಳ್ತಾರಲ್ಲ, ಅದು ಒಂದು ತೊಗೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ತೊಳೆದು ಸ್ವಲ್ಪ ಅದನ್ನು ಬಟ್ಟೆಯ ಮೇಲೆಲ್ಲ ಒರೆಸಿದ್ದೀನಿ. ನೀರಿನ ಅಂಶ ಇರಬಾರ್ದು. ಅದರ ಮೇಲೆ ಈ ಥರ ಲೈನ್ ಆಗಿ ಕಟ್ ಹಾಕೊಂಡ್ಬಿಡ್ತಾ ಇದ್ದೀನಿ, ಯಾಕಂದರೆ ಮಸಾಲೆ ಹಾಕಿದಾಗ ಅದೆಲ್ಲ ಚೆನ್ನಾಗಿ ಹಿಡೀಲಿ ಅಂತ. ಸೊ ನೋಡಿ, 3 ಪೀಸನ್ನು ನಾನು ಈ ಥರ ಕಟ್ ಹಾಕಿದ್ದೀನಿ, ಸ್ಲಿಟ್ ಮಾಡಿದ್ದೀನಿ ನೋಡಿ. ಇವಾಗ ಸ್ಲಿಟ್ ಮಾಡಿದ್ಮೇಲೆ ಇದಕ್ಕೆ ಒಂದು ಮಸಾಲೆ ಹಾಕೋಣ. ಏನು ಅಂತಂದರೆ, ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಒಂದು ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, 1 ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ ಉಪ್ಪು, ಮತ್ತು ಸ್ವಲ್ಪ ನಿಂಬೆ ರಸ, ಮತ್ತು ಆಮೇಲೆ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ತೀನಿ. ಇವಾಗ ನಿಂಬೆ ರಸ ಹಾಕ್ತಾಯಿದ್ದೀನಿ, ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು ಇದನ್ನು ಹಾಕ್ಬಿಡ್ತೀನಿ. ಇದು 1 ಟೇಬಲ್ ಸ್ಪೂನಷ್ಟು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಇದನ್ನು ಪೀಸ್ಗಳಿಗೆಲ್ಲ ಚೆನ್ನಾಗಿ ನೀವು ಸವರ್ಕೊಬೇಕಾಗತ್ತೆ ನೋಡಿ. ಫುಲ್ಲು ನೀವು ಇದನ್ನು ಸ್ಪ್ರೆಡ್ ಮಾಡ್ಕೊಬೇಕು, ಚೆನ್ನಾಗಿ ಅದು ಮಸಾಲೆ ಎಲ್ಲ ಹಿಡಿಬೇಕು. ಇವಾಗ ಇದನ್ನು 15ರಿಂದ 20 ನಿಮಿಷ ಬಿಟ್ಬಿಡೋಣ ನೆನೆಯೋಕ್ಕೆ. ಸೊ ಇವಾಗ ಅಷ್ಟರಲ್ಲಿ ನಾನು ಒಂದು ಬಟ್ಲು ತೊಗೊಂಡಿದ್ದೀನಿ. ಇವಾಗ ಏನು ಮಾಡೋಣ, ಇದಕ್ಕೆ ಗಟ್ಟಿ ಮೊಸರು ಅಂದರೆ ಗಟ್ಟಿ ಯೋಗಟ್ ಅಂತ ಬರುತ್ತಲ್ಲ, ಪ್ಲೇನ್ ಯೋಗಟ್ಟು, ಅದು ಒಂದು 4 ಟೇಬಲ್ ಸ್ಪೂನಷ್ಟು ಹಾಕ್ತೀನಿ ನೋಡಿ. 4 ಟೇಬಲ್ ಸ್ಪೂನಷ್ಟು ಹಾಕ್ಬಿಟ್ಟು ಆಮೇಲೆ ಇದಕ್ಕೆ ಅಚ್ಕಾರದ ಪುಡಿ, ಇದು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಸ್ವಲ್ಪ ಕಲರ್ಗೆ ಅಂದ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಗರಂ ಮಸಾಲ 2 ಟೀ ಸ್ಪೂನು, ಆಮೇಲೆ ಅರಿಶಿನ ಹಾಕ್ತಾಯಿದ್ದೀನಿ, ಆಮೇಲೆ ಪೆಪ್ಪರ್ ಪೌಡರು, ಆಮೇಲೆ ಸ್ವಲ್ಪ ಉಪ್ಪು. ನಾವು ಚಿಕನ್ ಪೀಸಸ್ಗೆ ಉಪ್ಪು ಸವರಿದ್ದೀವಿ, ಸೊ ಇವಾಗೂ ನೋಡಿಕೊಂಡು ಹಾಕ್ಕೊಳ್ಳೋಣ ಸ್ವಲ್ಪ ಉಪ್ಪು. ಆಮೇಲೆ ಇದಕ್ಕೆ ಇವಾಗ ಚಾಟ್ ಮಸಾಲ ಅರ್ಧ ಟೀ ಸ್ಪೂನು, ಇದನ್ನು ಹಾಕಿದ್ರೆ ಸ್ವಲ್ಪ ಫ್ಲೇವರಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇದಕ್ಕೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ನಾನು ಕಾರ್ನ್ಫ್ಲವರ್ ಹಾಕ್ತೀನಿ. ಇದನ್ನು ಹಾಕ್ಬಿಟ್ಟು ನೀವು ಮಸಾಲಾನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂಥರ ಪೇಸ್ಟ್ ಥರ ಬರಬೇಕು ಅದು, ಅಲ್ಲಿವರೆಗೂ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಸೊ ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇವಾಗ ಚಿಕನ್ದು ಆ ಲೆಗ್ ಪೀಸಸ್ ಇತ್ತಲ್ವ, ಅದು ತೊಗೊಂಡು ಈ ಮಸಾಲೆ ಎಲ್ಲ ಚೆನ್ನಾಗಿ ಹಾಕ್ಬಿಟ್ಟು ಕೋಟ್ ಮಾಡಬೇಕು. ನಾವು ಸ್ಲಿಟ್ ಮಾಡಿದ್ದೀವಲ್ಲ, ಅದಕ್ಕೆಲ್ಲ ಅದು ಚೆನ್ನಾಗಿ ಕೋಟ್ ಆಗಬೇಕು. ಅಲ್ಲಿ ಚೆನ್ನಾಗಿ ನಾವು ಕೋಟ್ ಮಾಡ್ಕೊಂಬಿಡೋಣ ನೋಡಿ. ಚೆನ್ನಾಗಿ ನಾನು ಮಸಾಲೆ ಎಲ್ಲ ಹಾಕಿದ್ದೀನಿ. ಇವಾಗ ಇದನ್ನೇನು ಮಾಡೋಣ ಅಂದರೆ, ಮಿನಿಮಮ್ ಅಂದರೆ 1 ಅವರ್ ಆದರೂ ಇದನ್ನು ನೆನೆಸೋಕ್ಕೆ ಬಿಡೋಣ, ಇಲ್ಲಾಂದರೆ 2ರಿಂದ 4 ಗಂಟೆವರೆಗೂ ನೆನೆಸೋಕ್ಕೆ ಬಿಟ್ಬಿಡೋಣ ನೋಡಿ. ಇದು ನಾನು 4 ಅವರ್ ಆಯಿತು ನಾನು ಇದು ಮಾಡಿ, 4 ಅವರ್ ನಾನು ನೆನೆಸೋಕ್ಕೆ ಬಿಟ್ಬಿಟ್ಟಿದ್ದೆ. ನಾನು ಜಾಸ್ತಿ ನೆನೆಸಿದಷ್ಟು ಚೆನ್ನಾಗಿ ಬರುತ್ತೆ ಇದು ಚಿಕನ್ದು ತಂದೂರಿ. ಸೊ ನೋಡಿ, ಈಗ ಚೆನ್ನಾಗಿ ನೆಂದಿದೆ ಇದು. ಇವಾಗ ಇದನ್ನು ಏನು ಮಾಡೋಣ, ನಾನು ಇದು ಓವನಲ್ಲಿ ಮಾಡ್ತಿರೋದ್ರಿಂದ ನನ್ನ ಓವನಲ್ಲಿ ಗ್ರಿಲ್ ಥರ ಈ ಥರ ಚುಚ್ಚೋ ಥರ ಬರುತ್ತೆ, ಗ್ರಿಲ್ಲಿಂಗೆ. ಸೊ ಅದಕ್ಕೆ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನಿಮ್ಮ ಓವನಲ್ಲಿ ಏನಾದರೂ ಪ್ಲೇಟ್ಸ್ ಬರುತ್ತಲ್ಲ, ಆ ಥರ ಗ್ರಿಲ್ ಪ್ಯಾನ್ ಬರುತ್ತೆ, ಅದ್ರ ಮೇಲೆ ನೀವು ಹಾಗೆ ಹಾಕಿ ಇಡ್ಬೋದು. ಸೊ ನಮ್ಮದು ಓವನಲ್ಲಿ ಈ ಥರ ಚುಚ್ಚೋದಿದೆ, ಸೊ ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ಸೊ 3 ಪೀಸನ್ನು ನಾನು ಅದಕ್ಕೆ ಹಾಕಿಬಿಟ್ಟು ಇವಾಗ ಓವನ್ನ ಪ್ರೀ ಹೀಟ್ 10 ನಿಮಿಷ ನಾನು ಓವನ್ನ ಪ್ರೀ ಹೀಟ್ ಮಾಡಿದ್ದೀನಿ. ಆ ಓವನಲ್ಲಿ ನಾನಿವಾಗ ತೆಗೆದ್ಬಿಟ್ಟು ಇವಾಗ ಇದನ್ನು ಗ್ರಿಲ್ ಇದೆ ಅಲ್ವಾ, ಆ ಕಡ್ಡಿ, ಅದನ್ನು ಇಡ್ತಾಯಿದ್ದೀನಿ ಓವನಲ್ಲಿ. ಸೊ ನೋಡಿ, ಹಾಗೆ ನೀಟಾಗಿ ನಿಧಾನಕ್ಕೆ, ಯಾಕಂದರೆ ಬಿಸಿ ಇರುತ್ತಲ್ವ ಓವನು, ಸೊ ನೋಡಿಕೊಂಡು ಕೈ ನೋಡಿಕೊಂಡು ಇಡಬೇಕಾಗತ್ತೆ. ಸೊ ನೋಡಿ, ನಮ್ಮದು ಓವನ್ ಒಳಗಡೆ ಈ ಥರ ಸ್ಟಿಕ್ ಇಡೋ ಥರ ಇದೆ. ನಿಮ್ಮದಿಲ್ಲ ಅಂದರೆ ಯಾವುದಾದ್ರು ಒಂದು ಪ್ಲೇಟ್ ಮೇಲೆ ಕೂಡ ನೀವು ಇಡ್ಬೋದು. ಇದನ್ನು ಹಾಕ್ಬಿಟ್ಟು ಇವಾಗ ಗ್ರಿಲ್ ಆಪ್ಷನ್ನ ಪ್ರೆಸ್ ಮಾಡಬೇಕು. ಗ್ರಿಲ್ ಆಪ್ಷನಲ್ಲಿ 10 ನಿಮಿಷ ನೀವು 190 ಡಿಗ್ರಿಲಿ ನೀವು ಗ್ರಿಲ್ ಮಾಡ್ಕೊಳ್ಳಿ. ಸೊ ನೋಡಿ, ಇವಾಗ 10 ನಿಮಿಷ ಆಯಿತು. ಇವಾಗ ಇದನ್ನೇನು ಮಾಡೋಣ ಅಂದರೆ, ಸ್ವಲ್ಪ ಬಟರ್ ಅಂದರೆ ಬೆಣ್ಣೆ ಸ್ವಲ್ಪ ಕರಗಿರಬೇಕು, ಅದನ್ನು ತೊಗೊಂಡು ಬ್ರಷ್ ಮಾಡೋಣ ಅದ್ರ ಮೇಲೆ, ಚಿಕನ್ ಪೀಸಸ್ ಮೇಲೆ ಚೆನ್ನಾಗಿ ನೀವು ಕೋಟ್ ಮಾಡಬೇಕು ಬ್ರಷ್ನ. ಅದು ಬಟರೆಲ್ಲ ಚೆನ್ನಾಗಿ ಕೋಟ್ ಆಗಬೇಕು ಚಿಕನ್ ಪೀಸ್. ಮತ್ತೆ ಮುಚ್ಚಿ ಗ್ರಿಲ್ ಮಾಡಬೇಕಾಗುತ್ತೆ 10 ನಿಮಿಷ, ಮತ್ತೆ 190 ಡಿಗ್ರಿಯಲ್ಲಿ ಮತ್ತೆ 10 ನಿಮಿಷ ನೀವು ತಿರ್ಗಾ ಗ್ರಿಲ್ ಮಾಡ್ಕೊಳ್ಳಿ. ಸೊ ನೋಡಿ, ಇವಾಗ ತಿರ್ಗಾ 10 ನಿಮಿಷ ಆಯಿತು ನೋಡಿ. ಇವಾಗ ತಿರ್ಗಾ ತೆಗಿತಾ ಇದ್ದೀನಿ. ಇವಾಗ ಮತ್ತೆ ನಾವು ನೋಡಿ, ಅದು ಕ್ರಿಸ್ಪಿ ಆಗ್ತಾಯಿದೆ, ಕಲರ್ ಚೇಂಜ್ ಆಗ್ತಾಯಿದೆ. ಮತ್ತು ನಾವು ಕರಗಿರೋ ಬೆಣ್ಣೆನ ನಾವು ಮತ್ತೆ ಚಿಕನ್ ಪೀಸಸ್ ಮೇಲೆ ಸವರ್ತಾ ಇದ್ದೀನಿ. ಸೊ ಮತ್ತೆ ಇವಾಗ ಏನು ಮಾಡೋಣ ಅಂದರೆ, 180 ಡಿಗ್ರಿಲಿ 20ರಿಂದ 30 ನಿಮಿಷ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ ಗ್ರಿಲ್ಲು. ಸೊ ನೋಡಿ, ಇವಾಗ ಇದಾಯಿತು ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿದೆ ನೋಡಿ. ನಿಮಗೆ ಮುರಿದು ತೋರಿಸ್ತೀನಿ. ತುಂಬ ಅಂದರೆ ಹೋಟೆಲಲ್ಲಿ ತಿಂತೀವಲ್ಲ, ಅದೇ ಥರ ಬರುತ್ತೆ ಇದು. ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ, ತುಂಬ ಜ್ಯೂಸಿಯಾಗಿ ಚೆನ್ನಾಗಿದೆ. ಸೊ ಮನೆಯಲ್ಲೇ ಮಾಡ್ಕೊಬೋದಲ್ವಾ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು, ಬಾಯ್.